ನಮಸ್ಕಾರ ವೀಕ್ಷಕರೇ 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರರಾಜ್. ನನ್ನ ಜೊತೆಗಿದ್ದಾರೆ ನನ್ನ ಕಲಿ. ನಾನು ಸೌಮ್ಯ ಮಳಲಿ. ಬಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನು ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ರಾಜ್ಯಾದ್ಯಂತ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಬಿಟ್ಟು ಬಿಡದೆ ಸುರಿತಾ ಇರೋ ಧಾರಾಕಾರ ಮಳೆಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಮಹಾಮಳೆಗೆ ಅರ್ಧ ಕರುನಾಡೆ ಮುಳುಗಿ ಹೋಗಿದೆ. ರಾಜ್ಯದಲ್ಲಿ ಇನ್ನೂ 5 ದಿನ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಗುಡುಗು ಸಹಿತ ಭಾರಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ರಾಜ್ಯಾದ್ಯಂತ ಮಳೆಯ ಹೊಡೆತಕ್ಕೆ 1600 ಕ್ಕೂ ಹೆಚ್ಚು ಮನೆಗಳು ಹಾನಿಯಾಗಿವೆ. 11 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಮಳೆ ಅವಾಂತರಕ್ಕೆ 7 ಜನರು ಮೃತಪಟ್ಟಿದ್ದಾರೆ. ನಾಳೆಯೂ ಇಡೀ ರಾಜ್ಯಾದ್ಯಂತ ಮಳೆಯಾಗಲಿದೆ. ಅದರಲ್ಲಿ ಕರಾವಳಿಯ ಎಲ್ಲ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗಲಿದೆ ಅಂತ ರಾಜ್ಯ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆ ಕೊಟ್ಟಿದೆ. ಕರ್ನಾಟಕದ ಕರಾವಳಿಯ ಎಲ್ಲ ಜಿಲ್ಲೆಗಳು ಹಾಗೂ ದಕ್ಷಿಣ ಒಳನಾಡಿನ ಪಶ್ಚಿಮ ಘಟ್ಟದ 4 ಜಿಲ್ಲೆಗಳು, ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ಇವತ್ತು ಕೊಡಲಾಗಿದೆ. ಇನ್ನು ನಾಳೆ ಕರಾವಳಿಯ 3 ಜಿಲ್ಲೆಗಳಿಗೆ ಹಾಗೂ ಪಶ್ಚಿಮ ಘಟ್ಟದ 4 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಕೊಡಲಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮುಂದಿನ 3 ದಿನಗಳು, ಇವತ್ತು ನಾಳೆ ಹಾಗೂ ನಾಡಿದ್ದು ವ್ಯಾಪಕವಾಗಿ ಮಳೆ. ರಾಜಧಾನಿ ಬೆಂಗಳೂರಿನಲ್ಲೂ ಕಳೆದ 2 ವಾರದಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಬೆಂಗಳೂರು ಹೊರವಲಯ ಯಲಹಂಕ ಕೆರೆ ಕೋಡಿ ಬಿದ್ದು ನೀರು ತುಂಬಿ ಹರಿತಾ ಇದೆ. ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ನೀರು ನುಗ್ಗಿದ್ದು ಪಾರ್ಕಿಂಗ್ ಸ್ಥಳ ಸಂಪೂರ್ಣ ಜಲಾವೃತವಾಗಿದೆ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ನಲ್ಲಿ ಸುಮಾರು 2 ಅಡಿಗಳಷ್ಟು ನೀರು ನಿಂತಿದ್ದು ಜನ ಪರದಾಡುತ್ತಿದ್ದಾರೆ. ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲೂ ಮಳೆಯ ಆರ್ಭಟ ಜೋರಾಗಿದೆ. ಹೀರಾನಂದಿನಿ ವಿಲ್ಲಾ ಮತ್ತು ಫ್ಲಾಟ್ನ ಗಾರ್ಡನ್ ಏರಿಯಾ ಜಲಾವೃತವಾಗಿದೆ. ನೀರು ಹೊರಹಾಕಲು ಸಿಬ್ಬಂದಿ ಹರಸಾಹಸ ಪಡುತ್ತಿದ್ದಾರೆ. ರಾಜಕಾಲುವೆ ಒತ್ತುವರಿ ಮಾಡಿ ರಸ್ತೆ ಪಾರ್ಕ್ ನಿರ್ಮಾಣ ಮಾಡಲಾಗಿದ್ದು ಮಳೆ ನೀರು ಹರಿದು ಹೋಗಲು ದಾರಿ ಇಲ್ಲದೆ ವಿಲ್ಲಾದ ಗಾರ್ಡನ್ ಏರಿಯಾದಲ್ಲಿ ನೀರು ನಿಂತಿದೆ. ಇನ್ನು ಹೀರಾನಂದಿನಿ ವಿಲ್ಲಾಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ದೇವನಹಳ್ಳಿಯ ಬೊಮ್ಮವಾರ ಅಕ್ಕುಪೇಟೆ ರಸ್ತೆಯ ಅಂಡರ್ಪಾಸ್ ಸಂಪೂರ್ಣ ಜಲಾವೃತವಾಗಿದ್ದು ವಾಹನ ಸವಾರರು ಪರದಾಡುತ್ತಿದ್ದಾರೆ. ಆನೇಕಲ್ನಲ್ಲೂ ಭಾರಿ ಮಳೆಯಾಗಿದೆ. ರೈಲ್ವೆ ಅಂಡರ್ಪಾಸ್ ನೀರಿನಲ್ಲಿ ಕಾರ್ ಸಿಲುಕೊಂಡಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡ ಹಾಗಡೆ ಹರೀಶ್ ಪರದಾಡಿದ್ರು. ಸುಮಾರು ಅರ್ಧ ಗಂಟೆ ಕಾರ್ನ ಮೇಲೆ ಕುಳಿತು ಪರದಾಡಿದ್ರು. ಬಳಿಕ ಸ್ಥಳೀಯರ ನೆರವಿನಿಂದ ಕಾರನ್ನ ಹೊರಕ್ಕೆ ತೆಗೆಯಲಾಯಿತು. ಅಣ್ಣ ಸ್ಟಡಿ ಮಾಡೋಣ, ಅಲ್ಲ ಅಲ್ಲ ಇದೆ, ಅಲ್ಲಿ ಅಲ್ಲ ಇದೆ, ಸ್ಟಡಿ ಮಾಡ್ಕೊಳ್ರಿ. ಬಾಡಗಿ ತಾಲೂಕಿನ ಬಿಸಲಹಳ್ಳಿ ಗ್ರಾಮದಲ್ಲಿ ಮನೆಗಳು ನೆಲಕ್ಕುರುಳಿವೆ. ರಾಣಿಬೆನ್ನೂರಿನ ದೊಡ್ಡಕೆರೆ ಸಹ ಭರ್ತಿಯಾಗಿದ್ದು ಕೋಡಿ ಬಿದ್ದಿದೆ. ಭತ್ತದ ಜಮೀನಿನಲ್ಲಿ ನೀರು ನಿಂತು ಜಮೀನೆಲ್ಲ ಕೆರೆಯಂತಾಗಿದೆ. ಕೊಪ್ಪಳ ಜಿಲ್ಲೆಯಾದ್ಯಂತ ಭಾರಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಭತ್ತದ ಬೆಳೆ ಸಂಪೂರ್ಣ ಹಾಳಾಗಿದ್ದು ಇನ್ನು ಪ್ರವಾಹ ಪೀಡಿತ ಪ್ರದೇಶ ಗಂಗಾವತಿ ತಾಲೂಕಿನ ವೆಂಕಟಗಿರಿ ಆನೆಗುಂದಿ ಹೋಬಳಿಗಳಲ್ಲಿ ಶಾಸಕ ಪರಣ್ಣ ಮುನವಳ್ಳಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. 100 ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದಿದ್ದ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಇದೆ
भारी मड़े जिगणि केरे कोडि बिद्दिद्दु आनेकल मधुमित्र बड़ावणे जलावृतवागिदे। केरे अच्चुकट्टु प्रदेशदल्लि निर्मिसलागिरुव बड़ावणे इदागिद्दु ईग जलावृतवागिदे। नीरु नुग्गुत्तिद्दंते बड़ावणे निवासिगळु परदाडुवंतागिदे। रस्तेयल्लि ओडाडलु आगदंत परिस्थिति निर्माणवागिदे। अग्निशामक सिब्बंदि स्थळक्के आगमिसि नीरु होरहाकलु हरसाहस पट्टिद्दारे। नंदकुमार बारप मेन रोड दारी सिंह नंजे ईदी नीर ना बरक अंत ಹುಬ್ಬಳ್ಳಿಯಲ್ಲಿ ರಣಮಳೆಗೆ ಮನೆಗೋಡೆ ಕುಸಿದಿದೆ। ಅದೃಷ್ಟವಶಾತ್ ಮನೆಯಲ್ಲಿದ್ದ 9 ಮಂದಿ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ। ಈ ಘಟನೆ ಹುಬ್ಬಳ್ಳಿಯ ಗಣೇಶಪೇಟೆಯ ಬೆಂದರಗಿ ಓಣಿಯಲ್ಲಿ ನಡೆದಿದೆ। ಗೋಡೆ ಬೀಳ್ತಾ ಇದ್ದಂತೆ ಮನೆಯಿಂದ ಜನರು ಓಡಿ ಬಂದಿದ್ದಾರೆ। ಮನೆ ಮಾಲೀಕ ಬಸವಂತ ಶ್ರೀಂದೆ ಪತ್ನಿ ಮೂರು ಮಕ್ಕಳು ಸೇರಿದಂತೆ 9 ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ। ತುಮಕೂರಿನಲ್ಲೂ ಧಾರಾಕಾರವಾಗಿ ಮಳೆ ಸುರಿತಾ ಇದೆ। ಗುಬ್ಬಿ ತಾಲೂಕಿನಲ್ಲಿ ಮಳೆ ಆರ್ಭಟ ಡ್ರೋನ್ ಕ್ಯಾಮೆರಾದಲ್ಲಿ ಸರಿಯಾಗಿದೆ। ಜಿಲ್ಲೆಯಲ್ಲಿ 106 ಎಕರೆ ಅಡಿಕೆ ತೆಂಗಿನ ತೋಟ ಜಲಾವೃತವಾಗಿದೆ। ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಅಕ್ಕಪಕ್ಕದ ತೋಟಗಳು ನೀರಿನಲ್ಲಿ ಮುಳುಗಿವೆ। ಇನ್ನು ಕುಂದರನ ಹಳ್ಳಿಯಲ್ಲಿ ರೈತನ ಕಣ್ಣೆದುರಲೇ ಸಾವಿರಾರು ತೆಂಗಿನ ಕಾಯಿಗಳು ತೇಲಿ ಹೋಗಿದ್ದು ರೈತ ಬಸವರಾಜು ಕಣ್ಣೀರಿಡುತ್ತಿದ್ದಾರೆ।